ಪ್ರಿಯ ವೀಕ್ಷಕರೇ ನಮಸ್ಕಾರ ಶ್ರೀ ಕರ್ನಾಟಕಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಈ ಕೋವಿಡ್ ಶೀಲ್ಡ್ ಹಾಕಿಸ್ಕೊಂಡಿರ್ತಕ್ಕಂತಹ ಎಲ್ಲರಿಗೂ ಕೂಡ ಇದು ಅನ್ವಯವಾಗತಕ್ಕಂಥದ್ದು ಇದರಿಂದ ಅಡ್ಡ ಪರಿಣಾಮ ಬೀರಿರೋ ಕಾರಣ ಆರೋಗ್ಯದ ಮೇಲೆ ಸಾಕಷ್ಟು ಜಾಗರೂಕತೆಯನ್ನು ವಹಿಸಬೇಕಾದಂತಹ ಅನಿವಾರ್ಯತೆ ಎದುರಾಗಿರ್ತಕ್ಕಂಥದ್ದು ಇದೇ ಕಾರಣಕ್ಕೆ ಇದೀಗ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಒಂದು ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ದಾರೆ ಯಾಕಂದರೆ ಇಷ್ಟೊಂದು ಬೇಸಿಗೆಯಲ್ಲಿ ತಂಪು ಪಾನೀಯಗಳನ್ನು ಕುಡಿಯೋದು ಸರ್ವೇ ಸಾಮಾನ್ಯ ಆಗುತ್ತೆ ಈ ಬಿಸಿಲಿಗೆ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಯಾವ ರೀತಿ ನಾವು ಜಾಗರೂಕತೆಯಾಗಿ ನಮ್ಮ ಆರೋಗ್ಯವನ್ನು ಇಟ್ಕೊಳ್ಬೇಕು ಅನ್ನೋದಕ್ಕೆ ಜಿಲ್ಲಾ ಆರೋಗ್ಯ ಇಲಾಖೆ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ ಅದೇನಪ್ಪ ಅಂತಂದರೆ ಆರೋಗ್ಯ ಇಲಾಖೆ ತಿಳಿಸಿರೋ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಯಾವುದೇ ರೀತಿಯ ಫ್ರಿಜ್ನ ನೀರು ಐಸ್ ಕ್ರೀಮು ಮತ್ತು ತಂಪು ಪಾನೀಯಗಳನ್ನು ಕುಡಿಬಾರ್ದು ಏಕೆಂದರೆ ಕೋವಿಡ್ ಸಮಯದಲ್ಲಿ ಕೋವಿಡ್ ಶೀಲ್ಡ್ ಹಾಕಿಸಿಕೊಂಡಿರ್ತಕ್ಕಂಥವರು ಪರಿಣಾಮ ರಕ್ತ ಹೆಪ್ಪುಗಟ್ಟುವುದು ದಿಢೀರಾಗಿ ಹೃದಯಾಘಾತ ಸಂಭವಿಸುವ ಪ್ರಾಣಹಾನಿಯಾಗುತ್ತಿದೆ ಹಾಗಾಗಿ ಈಗಾಗಲೇ ತಿಳಿಸಿರುವ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅಂತ ತಮ್ಮ ಪೋಷಕರಿಗೆ ಮತ್ತು ಇತರರಿಗೆ ಪಾಲಿಸಲು ಹೇಳಬೇಕು ಅನ್ನೋದನ್ನು ಇದೀಗ ಜಿಲ್ಲಾ ಆರೋಗ್ಯ ಇಲಾಖೆ ತಿಳಿಸಿರ್ತಕ್ಕಂಥದ್ದು ಈಗಾಗಲೇ ಇನ್ನೂ ಎರಡು ತಿಂಗಳುಗಳ ಕಾಲ ಬೇಸಿಗೆ ಹೆಚ್ಚಾಗಿರ್ತಿರೋ ಕಾರಣದಿಂದ ಬಿಸಿಲು ಹೆಚ್ಚಾಗಿ ಸೂರ್ಯಾಘಾತ ಒಡಿತಾ ಇದೆ ಆದ್ದರಿಂದ ಎಲ್ಲರೂ ತಲೆಯ ಮೇಲೆ ಟೋಪಿಯನ್ನು ಹಾಕೋದಾಗಿರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಬಟ್ಟೆಯನ್ನು ಹಾಕಿಕೊಂಡು ಅಥವಾ ಛತ್ರಿಯನ್ನು ಹಿಡಿದುಕೊಂಡು ಓಡಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಜಿಲ್ಲಾ ಆರೋಗ್ಯ ಇಲಾಖೆ ಹೊರಡಿಸಿರುವಂಥದ್ದು ಈಗಾಗಲೇ ಬಿಸಿಲನ್ನು ನೀವು ಕೂಡ ನೋಡಿ ಕುಡಿದಿರಿ ಚಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಜನ ಹೊರಬರೋದಕ್ಕೆ ಪರದಾಡುವಂಥ ಪರಿಸ್ಥಿತಿ ಹಾಗಾಗಿದೆ ಇನ್ನು ಬರಲೇಬೇಕಾದಂಥ ಅನಿವಾರ್ಯ ಇದ್ದಾಗ ನೀವು ನಿಮ್ಮ ಆರೋಗ್ಯದ ಸೇಫ್ಟಿಯನ್ನು ನೋಡಿಕೊಳ್ಬೇಕು ಒಂದು ಟೋಪಿಯನ್ನು ಅಥವಾ ಒಂದು ಛತ್ರಿಯನ್ನು ಹಿಡಿದು ಓಡಾಡಬೇಕು ಅತಿ ಪ್ರಮುಖವಾಗಿ ಏನಂತಂದರೆ ನೀವು ಹೊರಗಡೆ ಬಂದಾಗ ಆ ಬಿಸಿಲ ಬೇಗೆಗೆ ತತ್ತರಿಸಿರ್ತೀರಿ ಹಾಗಾಗಿ ತಂಪು ದೇಹವನ್ನು ತಂಪು ಮಾಡ್ಕೊಳ್ಳೋದಕ್ಕೆ ಈ ತಂಪು ಪಾನೀಯಗಳನ್ನು ಯಾವುದೇ ಕಾರಣಕ್ಕೂ ಕುಡಿಬಾರದು ಅನ್ನೋ ಒಂದು ಸೂಚನೆಯನ್ನು ಈಗಾಗಲೇ ಆರೋಗ್ಯ ಇಲಾಖೆ ನೀಡಿದೆ ಯಾವುದೇ ಕಾರಣಕ್ಕೂ ನೀವು ತಂಪು ಪಾನೀಯಗಳ ಕುಡಿಬಿಡಿ ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು ಅಥವಾ ನಿಮ್ಮ ಮನೆಯವರಿಗೆ ನಿಮ್ಮ ಪೋಷಕರಿಗೆ ವಿದ್ಯಾರ್ಥಿಗಳಿಗೆ ಈ ಒಂದು ಸೂಚನೆಯನ್ನು ನೀಡಿ ಅವರ ಆರೋಗ್ಯವೂ ಕೂಡ ಆರೋಗ್ಯವಾಗಿರೋದಕ್ಕೆ ಸಹಕಾರಿಯಾಗಿ ಇನ್ನು ಮತ್ತೊಮ್ಮೆ ಹೇಳ್ತೀನಿ ತಂಪು ಪಾನೀಯಗಳನ್ನು ತ್ಯಜಿಸಿ ನಿಮ್ಮ ಆರೋಗ್ಯವನ್ನು ಗಟ್ಟಿಯಾಗಿಸಿಕೊಳ್ಳಿ